ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ನಿಮಗೆ ಸಿಂಪಲ್ ಆಗಿ ಮಗುಗೆ ನಮ್ಮ ಹಳ್ಳಿ ಸೈಡು ಯಾವ ರೀತಿ ಮೆಣಸಿನ ಪುಡಿ ಹಾಕಿಬಿಟ್ಟು ಕಫ ತೆಗಿತಾರೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆಯೇ ನಮ್ಮ ಮಗುದು ಡೈಲಿ ರೊಟೀನ್ ಏನಿರುತ್ತೆ, ಎಣ್ಣೆ ಸ್ನಾನ ಯಾವ ರೀತಿ ಮಾಡಿಸ್ತಾರೆ ನಮ್ಮ ಕಡೆ ಎಲ್ಲ ಅಂತೇಳ್ಬಿಟ್ಟು ಚಿಕ್ಕದಾಗಿ ಈ ವ್ಲಾಗಲ್ಲಿ ತೋರಿಸ್ತೀನಿ. ಇದು ಹಸ್ಬೆಂಡ್ ಆ್ಯಂಡ್ ವೈಫ್ ಸಪ್ರೇಟ್ ಇರೋರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕೆಲವರು ಮೆಣಸೆಲ್ಲ ಹಾಕ್ಬಿಟ್ಟು ಮಗುಗೆ ಕಫ ತೆಗಿಯೋಕ್ಕೆ ಭಯ ಪಡ್ತಾರೆ. ಬಟ್ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಅದು ಯಾವ ರೀತಿ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೀವೇ ನೋಡಿ. ಓಕೆ ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಬೇಬಿಗೆ ಆಯಿಲ್ ಮಸಾಜ್ ಮಾಡೋಣ ಅಂತ ಕರ್ಕೊಬಂದಿದ್ದೀನಿ. ನಾನಿಲ್ಲಿ ಬೇಬಿಗೆ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಕೂಡ ಮಿಕ್ಸ್ ಮಾಡಿ ಬಿಸಿ ಮಾಡಿ ಹಚ್ತಾ ಇದ್ದೀನಿ. ನಾವಿಲ್ಲಿ ಬೆಳಿಗ್ಗೆ ಮಾತ್ರ ಪಾಪು ತಲೆಗೆ ಎಣ್ಣೆನ ಹಚ್ತೀವಿ, ನೈಟ್ ಹೊತ್ತು ಹಚ್ಚಲ್ಲ. ಯಾಕಂದರೆ ಇವಾಗ ಮಳೆಕಾಲ ಆಗಿರೋದ್ರಿಂದ ಈ ರೀತಿ ಪಾಪುಗೆಲ್ಲ ಮಸಾಜ್ ಮಾಡಿ ತಿಕ್ಕೋದ್ರಿಂದ ಪಾಪುದು ಬೋನ್ಸ್ ಇದೆಯಲ್ಲ ಅದು ತುಂಬ ಗಟ್ಟಿ ಬರುತ್ತೆ. ಹಾಗೆಯೇ ಅವರಿಗೆ ರಿಲ್ಯಾಕ್ಸ್ನೆಸ್ ಸಿಗುತ್ತೆ ಮತ್ತು ತುಂಬ ಚೆನ್ನಾಗಿ ನಿದ್ದೆನ ಮಾಡ್ತಾರೆ. ಅದಕ್ಕೋಸ್ಕರ ಮಸಾಜ್ನ ಆಯಿಲಲ್ಲಿ ಮಾಡೋದ್ರಿಂದ ತುಂಬಾ ಉಪಯೋಗ ಅಂತ ಹೇಳ್ಬೋದು. ಹಾಗೆಯೇ ಈ ರೀತಿ ಕಾಲೆಲ್ಲ ನೀಟಾಗಿ ಸ್ಟ್ರೈಟಾಗಿ ತಿಕ್ಕಿದಾಗ ಪಾಪು ಕಾಲು ಸ್ಟ್ರೈಟ್ ಆಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಮಗು ಆರೈಕೆ ಮಾಡಿರ್ತೀವಿ, ಬೆಳೆಯುವಾಗ ಸಹ ಅದೇ ರೀತಿ ಬರುತ್ತೆ. ಸೊ ನೋಡಿ, ಈ ರೀತಿ ಮಾಡೋದ್ರಿಂದ ಮಗುಗೆ ಎಕ್ಸಸೈಸ್ ಆದಾಗೂ ಆಗುತ್ತೆ. ಸೊ ತುಂಬಾ ಉಪಯೋಗ ಅಂತ ಹೇಳ್ಬೋದು. ಹಾಗೆಯೇ ನೋಡಿ, ಫೇಸ್ಗೆಲ್ಲ ಈ ರೀತಿ ಚೆನ್ನಾಗಿ ಈ ರೀತಿ ತೀಡೋದ್ರಿಂದ ಶೇಪು ತುಂಬ ಚೆನ್ನಾಗಿ ಬರುತ್ತೆ ಮಗುದು. ಹಾಗೆಯೇ ತುಟಿ ಮೇಲ್ಭಾಗದ್ದೆಲ್ಲ ತುಂಬ ಚೆನ್ನಾಗಿ ಶೇಪ್ ಬರುತ್ತೆ. ಹಾಗೆಯೇ ಇಲ್ಲಿ ಹಣೆಬೊಟ್ಟೂ ಅಷ್ಟೇ, ನಾನು ಕಣ್ಕಪ್ಪು ಹಚ್ಚಿರೋದ್ರಿಂದ ಅದು ಹಾಗೆ ಒರೆಸಿದ್ರೆ ಹೋಗಲ್ಲ ಅಂತೇಳ್ಬಿಟ್ಟು ಎಣ್ಣೆಲಿ ಫಸ್ಟು ತಿಕ್ಕೊಂಡು ಆನಂತರ ಬಟ್ಟೆಲಿ ಒರೆಸಿದ್ರೆ ನೀಟಾಗಿ ಹೋಗುತ್ತೆ ಕಣ್ಕಪ್ಪು. ಸೊ ನೋಡಿ, ಈ ರೀತಿ ನೀವು ಕೊಬ್ಬರಿ ಎಣ್ಣೆ ಆ್ಯಂಡ್ ಹರಳೆಣ್ಣೆ ಎರಡೂ ಯೂಸ್ ಮಾಡಿದ್ರೆ ಮಗುದು ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಬರೀ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಅದು ಸ್ಕಿನ್ ರಫ್ನೆಸ್ ಬರುತ್ತೆ. ಅದಕ್ಕೋಸ್ಕರ ನಾನೊಂದು 9 ಮಂತ್ಸ್ ಆದ್ರೂ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಮಿಕ್ಸ್ ಮಾಡಿ ತಿಕ್ಕಿ, ಹಾಗೆಯೇ ಆ ರೀತಿ ಕತ್ತು ಮೇಲೆ ನೇತಾಡಿಸೋದ್ರಿಂದ ಮಗುದು ಕತ್ತು ಉದ್ದ ಆಗುತ್ತೆ ಅಂತ ಹೇಳ್ತಾರೆ, ಹೈಟ್ ಆಗ್ತಾರೆ ಅಂತ ಹಾಗೆ ಮಾಡ್ತಾರೆ. ಓಕೆ, ನಾನಿಲ್ಲಿ ಪಾಪುಗೆ ಫುಡ್ ಅಂದರೆ ಸ್ವಲ್ಪ ರಾಗಿ ಹಿಟ್ಟನ್ನ ನಾನು ಬೇಯಿಸ್ಬಿಟ್ಟು ತಿನ್ನಿಸ್ತೀವಿ. ಯಾಕಂದರೆ ಇವಾಗ 5 ಮಂತ್ ಬಿದ್ದಿದೆ ಅಷ್ಟೇ ಮಗುಗೆ. ಬಟ್ ನಮಗೆ ನನ್ನಲ್ಲಿ ಸಾಕಷ್ಟು ಹೊಟ್ಟೆ ತುಂಬುವಷ್ಟು ಹಾಲು ಇಲ್ಲದೇ ಇರೋ ಕಾರಣ ಮಗುಗೆ ಸ್ವಲ್ಪ ಮನೇಲೇ ಮೊಳಕೆ ಕಟ್ಟಿ ಮಾಡಿರೋವಂಥ ರಾಗಿ ಹಿಟ್ಟನ್ನ ಹಾಗೆಯೇ ತೆಳ್ಳಗೆ ಮಾಡಿಬಿಟ್ಟು ತಿನ್ನಿಸ್ತೀವಿ. ಅದರಿಂದ ಏನೂ ತೊಂದರೆ ಇಲ್ಲ ತಿನ್ನಿಸೋದ್ರಿಂದ. ಯಾಕಂದರೆ ನಮಗೆಲ್ಲ ಆವಾಗ ರೊಟ್ಟಿ ಸಮೇತ ತಿನ್ನಿಸಿ ಬೆಳೆಸಿದಾರಂತೆ ನಮ್ಮ ಅಮ್ಮ ಅವರೆಲ್ಲ. ಸೊ ಏನೂ ತೊಂದರೆ ಇಲ್ಲ ಅಂತ ಇದನ್ನು, ಅಂದರೆ ಸಿರ್ಲಾಕ್ಸ್ ಎಲ್ಲ ನಾನು ತಿನ್ನಿಸ್ತಿಲ್ಲ, ಮನೇಲೇ ಮಾಡಿರೋ ಅಂತಹ ಒಂದು ರಾಗಿ ಹಿಟ್ಟನ್ನು ನಾನು ಇಡೀ ತಿನ್ನಿಸ್ತಾ ಇರೋದು ಪಾಪುಗೆ. ಸೊ ಅದನ್ನು ನೋಡಿ, ಈ ರೀತಿ ನಾನು ನೀರಲ್ಲಿ ಫಸ್ಟು ಕಲಗಿಸ್ಕೊಂಡು ಹಾಲು ಅಂದರೆ ಹಸುವಿನ ಹಾಲೇ ಸ್ವಲ್ಪ ತೆಳು ಅಂದರೆ ನೀರು ಹಾಕಿಬಿಟ್ಟು ತೆಳ್ಳಗೆ ಮಾಡಿಕೊಂಡು ಅದನ್ನು ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. 1 ಸ್ಪೂನಷ್ಟು ಹಾಕಿದರೆ ಸಾಕು, ಇನ್ನು ಚಿಕ್ಕ ಪಾಪು ಆಗಿರೋದ್ರಿಂದ. ಇಲ್ಲಿ ಪಾಪುಗೆ ಅತ್ತೆ ಮಗಳು ಬಂದಿದ್ಲು, ಅವಳೇ ಊಟ ತಿನ್ನಿಸ್ತಾ ಇದ್ದಾಳೆ. ಊಟದ್ದೇನು ತೊಂದರೆ ಇಲ್ಲ, ನೀಟಾಗಿ ತಿನ್ನುತ್ತೆ ಪಾಪು. ಯಾಕಂದರೆ ಹಾಲು ಸಾಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಹಸುವಿನ ಹಾಲೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತೆಳುವಾಗಿ ಕುಡಿಸೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ಊಟ ಎಲ್ಲ ಆಯಿತು ಪಾಪುದು. ಸ್ವಲ್ಪ ಹೊತ್ತು ಮಲಗಿದ್ದ, ಈಗ ಎಬ್ಸಿ ಸ್ನಾನಕ್ಕೆ ಕರ್ಕೊಬಂದಿದ್ದಾರೆ ಅಮ್ಮ. ಅವನಿಗೆ ಸ್ನಾನ ಮಾಡೋದಂದರೆ ತುಂಬಾ ಖುಷಿ ಅಂತ ಹೇಳ್ಬೋದು. ಇಲ್ಲಿ ನಾವು ಅವನಿಗೆ ಕಡಲೆ ಹಿಟ್ಟು ಮತ್ತು ಮೆಣಸು, ಅವನಿಗೆ ನೋಡಿ ಈ ರೀತಿ ಬಿಸಿ ಬಿಸಿ ಸ್ನಾನ ಮಾಡೋದಂದರೆ ತುಂಬಾ ಖುಷಿ ಅವನಿಗೆ. ಈಗ ಅಮ್ಮ ಫಸ್ಟು ಕಡಲೆ ಹಿಟ್ಟಲ್ಲಿ ತಿಕ್ತಾ ಇದ್ದಾರೆ. ಯಾಕಂದರೆ ಎಣ್ಣೆ ಹಾಕಿರ್ತೀವಿ ಅಲ್ವಾ, ಸೊ ಅದು ಹೋಗಬೇಕು ಅಂದರೆ ನಾವು ಕಡಲೆ ಹಿಟ್ಟು ಯೂಸ್ ಮಾಡಬೇಕು. ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ಮಗು ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಪಿಂಪಲ್ಸ್ ಅಂದರೆ ಗುಳ್ಳೆಗಳೇನು ಬರಲ್ಲ ಸ್ಕಿನ್ನಲ್ಲಿ. ಸೊ ತುಂಬ ನೈಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಕಡಲೆ ಹಿಟ್ಟು ಯೂಸ್ ಮಾಡ್ತೀವಿ. ನಂತರ ಇವಾಗ ನಾನು ಹಿಮಾಲಯ ಸೋಪ್ ಯೂಸ್ ಮಾಡ್ತೀವಿ. ಸೊ ಅದರಲ್ಲೇ ಕಡಲೆ ಹಿಟ್ಟಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಸೋಪು. ಚೆನ್ನಾಗಿ
ಪಾಪುಗೆ ತಲೆಗೆ ನೀರು ಹಾಕುವಾಗನೂ ಅಷ್ಟೇ ಹಿಂದೆಗಡೆಯಿಂದನೇ ಹಾಕಬೇಕು, ಇಲ್ಲಾಂದರೆ ನೀರು ಕುಡಿದ್ಬಿಡುತ್ತೆ. ಸೊ ನೋಡಿ, ಇಲ್ಲಿ ಅಮ್ಮ ಫೇಸ್ಗೆಲ್ಲ ಕಡಲೆ ಹಿಟ್ಟಿಂದ ವಾಶ್ ಮಾಡ್ತಾ ಇದ್ದಾರೆ. ಸೊ ನೀಟಾಗಿ ಅದರಿಂದ ಪಿಂಪಲ್ಸ್ ಏನೂ ಆಗಲ್ಲ. ಸೊ ಅದಕ್ಕೋಸ್ಕರ ನೀವು ಟ್ರೈ ಮಾಡಿ, ಕಡಲೆ ಹಿಟ್ಟಿಂದ ಮಗು ಸ್ಕಿನ್ನಲ್ಲಿ ಏನಾದರೂ ರ್ಯಾಷಸ್ ಆ ಥರ ಎಲ್ಲ ಆಗಿದ್ದರೆ ಒಂದು ತಿಂಗಳು ಮಟ್ಟಿಗೆ ವಾಶ್ ಅಂದರೆ ಕಡಲೆ ಹಿಟ್ಟಿಂದ ಸ್ನಾನ ಮಾಡಿಸಿ, ಆನಂತರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಮಗುಗೆ ಫೇಸ್ಗೆ ಸೋಪ್ ಹಾಕುವಾಗೂ ಅಷ್ಟೇ ನೀಟಾಗಿ ಹಾಕಬೇಕು, ಇಲ್ಲಾಂದರೆ ಕಣ್ಣಿಗೆ ಹೋಗ್ಬಿಟ್ರೆ ತುಂಬ ಖಾರ ಆಗಿಬಿಡುತ್ತೆ. ಹಾಗೆಯೇ ತಕ್ಷಣ ನೀರಲ್ಲಿ ವಾಶ್ ಮಾಡಿಬಿಡಬೇಕು. ನೋಡಿ, ಈಗ ಅಮ್ಮ ಮೆಣಸಿನ ಪುಡಿನ ಹಾಕ್ತಾ ಇದ್ದಾರೆ ಕಫ ಈಚೆ ತೆಗಿಯೋಕ್ಕೋಸ್ಕರ. ಅದನ್ನು ಅಷ್ಟೇ ಮೆಣಸಿನ ಪುಡಿ ಹಾಕುವಾಗೂ ಸ್ವಲ್ಪನೇ ತೊಗೋಬೇಕು, ತೊಗೊಂಡಿದ್ದೀವ ಇಲ್ವೋ ಅನ್ನಷ್ಟು ತೊಗೋಬೇಕು. ಜಾಸ್ತಿ ತೊಗೊಬಿಟ್ರೆ ತಡ್ಕೊಳಕ್ಕಾಗಲ್ಲ ಪಾಪುಗೆ. ಕಿರು ನಾಲ್ಗೆ ಅಂತ ಇರುತ್ತೆ, ಅದನ್ನು ತಾಗಿಸ್ಬಿಟ್ಟು ಗಂಟಲು ಒಳಗಡೆ ಒಂದು ಸ್ವಲ್ಪ ಹಾಕಿಬಿಟ್ಟು ಮಗುನ ಕೆಳಮುಖವಾಗಿ ಮಲಗಿಸ್ಕೊಳ್ಳಿ. ಅಂದರೆ ಮಕ್ಕಡೆ ಮಲಗಿಸ್ಕೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಆಚೆ. ಆ ಥರ ಮಲಗಿಸ್ಕೊಳ್ಳುವಾಗ ಇದು ಆ್ಯಂಟಿಬ್ಯಾಕ್ಟೀರಿಯಲ್ ಆಗಿರೋದ್ರಿಂದ ಮೆಣಸಿನ ಪುಡಿ ಅದು ಕಫನ ತೆಗೆಯೋಕ್ಕೆ ತುಂಬಾ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಹಾಕ್ತಾರೆ. ಆವಾಗ ಕಫನ ಈ ಥರ ಹಾಕೊಳ್ಳೋದ್ರಿಂದ ನೀಟಾಗಿ ಕಫ ಎಲ್ಲ ಆಚೆ ಬರುತ್ತೆ. ಸೊ ಆ ಟೈಮಲ್ಲಿ ಕೆಲವೊಂದು ಮಕ್ಕಳು ತುಂಬ ಅಳ್ತವೆ, ಅಂದರೆ ತುಂಬ ಖಾರ ಆಗಿದ್ದರೆ. ಬಟ್ ನಮ್ಮ ಪಾಪು ಏನು ಅಷ್ಟು ಅಳಲ್ಲ. ಸೊ ಅದಕ್ಕೋಸ್ಕರ ಅಮ್ಮ ಒಂದಿನ ಬಿಟ್ಟು ಒಂದಿನ ಮೆಣಸಿನ ಪುಡಿ ಹಾಕ್ತಾ ಇರ್ತಾರೆ. ಸೊ ಕೆಲವು ಮಕ್ಕಳಿಗೆ ಹಾಗಲಕಾಯಿ ರಸ ಹಾಕ್ತಾರೆ, ಆಮೇಲೆ ಏನು ಉಪ್ಪಿನಕಾಯಿ ಅಂತಾರಲ್ವ, ಅದು ಖಾರ ಇರುತ್ತಲ್ವ, ಅದನ್ನು ಹಾಕ್ತಾರೆ. ಕಫ ತೆಗಿಯೋಕ್ಕೆ ನೂರಾರು ರೀತಿ ನಮ್ಮ ಹಳ್ಳಿ ಕಡೆ ಮಾಡ್ತಾರೆ. ನೋಡಿ, ಈ ರೀತಿ ಬಿಸಿ ಬಿಸಿ ನೀರು ಪಾಪುಗೆ ಹಾಕಿದಾಗ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತವೆ. ಇವಾಗ ಕಫ ತೆಗಿತಾ ಇದೆ, ಆಲ್ಮೋಸ್ಟ್ ಕಫ ಆಚೆ ಬಂದಿರುತ್ತೆ. ನೋಡಿ ಇವಾಗ ಎಷ್ಟು ಕಫ ಬರುತ್ತೆ ಅಂತ. ಪಾಪುಗೆ 3 ತಿಂಗಳು ತನಕ ಕಫ ಇರಲಿಲ್ಲ, ಇವಾಗ ಸ್ವಲ್ಪ ಫುಡ್ ತಿನ್ಸೋಕೆ ಸ್ಟಾರ್ಟ್ ಮಾಡಿದಾಗಿಂದ ಕಫ ನೋಡಿ ಈ ರೀತಿ ಬರುತ್ತೆ. ನಂತರ ನೀಟಾಗಿ ವಾಶ್ ಮಾಡ್ಕೊಬಿಡಿ, 1-2 ಸತಿ ತೆಗಿತಾರೆ. ಅದು ಕೆಮ್ಮುತ್ತೆ ಪಾಪು, ಆ ಕೆಮ್ಮಿದ ತಕ್ಷಣ ಕಫ ಬರುತ್ತೆ ನೋಡಿ ಇಷ್ಟು ಅವತ್ತು ಮೆಣಸಿನ ಪುಡಿ ಹಾಕಿರೋದ್ರಿಂದ ಪಾಪುಗೆ ತುಂಬಾ ಕಫ ಬಂತು. ಯಾಕಂದರೆ ಅವನಿಗೆ ಶೀತ ಕೂಡ ಆಗಿತ್ತು, ಸ್ವಲ್ಪ ಕೋಲ್ಡ್ ಆಗಿತ್ತು. ಅದ ಕಾರಣ ಮೋಸ್ಟ್ಲಿ ಕಫ ಬಂದಿರ್ಬೋದು. ಅಷ್ಟು 3 ಮಂತ್ಸ್ ತನಕ ಇಷ್ಟು ಕಫ ಇರಲಿಲ್ಲ ಅವನಿಗೆ. ಫುಡ್ ಯಾವಾಗ ತಗೊಳ್ಳೋಕೆ ಸ್ಟಾರ್ಟ್ ಮಾಡಿದೆ ಆವ ನಂತರನೇ ಇಷ್ಟು ಕಫ. ಸೊ ನೋಡಿ, ಅದು ಮೆಣಸಿನ ಪುಡಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿರೋದ್ರಿಂದ ಅದು ನೀಟಾಗಿ ಕಫನ ಆಚೆ ತೆಗೆಯುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಸ್ನಾನ ಆಯಿತು ಪಾಪುದು. ಕೊನೆಯದಾಗಿ 1-2 ಚೊಂಬು ಬಿಸಿ ಬಿಸಿ ನೀರು ಹಾಕ್ತಾ ಇದ್ದಾರೆ ಅಮ್ಮ. ಈಗ ಸ್ನಾನ ಆಗಿ ಮಗುನ ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವಿಲ್ಲಿ ಮಗುಗೆ ಸ್ನಾನ ಆಗಿದ ತಕ್ಷಣವೇ ಮಗು ತಲೆಗೆ ಪೌಡರ್ನ ಹಚ್ತೀವಿ. ಆ್ಯಕ್ಚುಲಿ ಡಾಕ್ಟರ್ ಪೌಡರ್ನ ಹಚ್ಚಬಾರ್ದು ಮಗು ನೆತ್ತಿಗೆ ಅಂತ ಹೇಳ್ತಾರೆ, ಬಟ್ ನಾವು ಆಗಿಂದನೂ ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ಶೀತ ಆಗಲ್ಲ ಮಗುಗೆ ಅನ್ನೋ ಕಾರಣ. ಈಗ ನಾನಿಲ್ಲಿ ಪಾಪುಗೆ ಬಜೆ ಮತ್ತು ಜಾಕಾಯಿನ ಅರಿತಾ ಇದ್ದೀನಿ. ಜಾಕಾಯಿ ಅರಿದು ಕುಡಿಸೋದ್ರಿಂದ ಮಗುಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ತಿಂದಿರೋ ಅಂತಹ ಆಹಾರ ಆಗಿರ್ಬೋದು, ಇಲ್ಲ ಹಾಲಾಗಿರ್ಬೋದು, ಜೀರ್ಣ ಆಗಿ ಮೈಗೆ ಚೆನ್ನಾಗಿ ಹತ್ತುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಬಜೆ ಹಾಕೋದ್ರಿಂದ ಮಗು ನಾಲ್ಗೆ ತೊದಲಲ್ಲ, ತುಂಬ ನೀಟಾಗಿ ಮಾತಾಡ್ತಾರೆ. ಆ್ಯಂಡ್ ಲವಂಗನೂ ಅಷ್ಟೇ, ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಹಾಲು ಅಂದರೆ ತೆಳು ಹಾಲಲ್ಲಿ 1 ರೌಂಡ್ ಹರಿದ್ರೆ ಸಾಕು, ಈ ರೀತಿ ಕುಡಿಸಿದ್ರೆ ಸಾಕು. ಈಗ ಪಾಪುಗೆ ಕ್ರೀಮು ಪೌಡ್ರೆಲ್ಲ ಹಚ್ಬಿಟ್ಟು ಕೊನೆಯದಾಗಿ ಏನಾದರೂ ಅದೇ ಎಲ್ಲ ಜಾಕಾಯಿ ಬಜೆ ಎಲ್ಲ ಕುಡಿಸಿ ಲಾಸ್ಟಲ್ಲಿ ನಾವೀಗ ಕಣ್ಕಪ್ಪು ಅಂದರೆ ಮಗುಗೆ ದೃಷ್ಟಿ ಬೊಟ್ಟು ಅಂತ ಇಡ್ತಾ ಇದ್ದೀನಿ. ದೃಷ್ಟಿ ಬೊಟ್ಟು ಇಡಲೇಬೇಕು ಮಕ್ಕಳಿಗೆ, ಇಲ್ಲಾಂದರೆ ದೃಷ್ಟಿ ಆಗೋ ಚಾನ್ಸಸ್ ಇರುತ್ತೆ. ನಾವಿಲ್ಲಿ ಐಬ್ರೋನ 1-3 ತಿಂಗಳು ತನಕನೂ ಅವನು ಎದ್ದಾಗಲೇ ಬರೀತಾ ಇದ್ವಿ. ಬಟ್ ಇವಾಗ ಏನು ಅಂದರೆ 4 ಮಂತ್ ಕಂಪ್ಲೀಟ್ ಆಗಿದೆ, ಆದ್ರೂ ಅವನು ಐಬ್ರೋಸ್ ಅಂದರೆ ಸ್ವಲ್ಪ ಇರಿಟೇಷನ್ ಮಾಡ್ಕೊಳ್ತಾನೆ. ಆಚೆ ಈಚೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಫೀಡ್ ಮಾಡಿ ಮಲಗಿಸಿದ ನಂತರನೇ ಐಬ್ರೋಸ್ನ ಬರಿತೀನಿ. ಇದು ನಮ್ಮ ಕಡೆ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಐಬ್ರೋಸ್ನ ಬರೀತಾರೆ ಕಣ್ಕಪ್ಪಲ್ಲಿ, ಮಕ್ಳಿಗೆ ದೃಷ್ಟಿ ಆಗಬಾರ್ದು, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ. ಈ ರೀತಿ ಬರೆಯೋದ್ರಿಂದ ನಿಮ್ಮ ಮಕ್ಕಳದು ಐಬ್ರೋ ಇದೆಯಲ್ಲ ಅದು ದಪ್ಪವಾಗಿ ಚೆನ್ನಾಗಿ ಬರುತ್ತೆ.
ಸೊ ಅದೊಂದು 5-6 ಮಂತ್ ತನಕ ಬರಿತೀನಿ ಅಷ್ಟೇ. ಕೆಲವೊಮ್ಮೆ ಇಂಟ್ರೆಸ್ಟ್ ಇದ್ದರೆ ಬರಿತೀನಿ, ಇಲ್ಲಾಂದರೆ ಅದು ಇಲ್ಲ, ಓನ್ಲಿ ಬೊಟ್ಟು ಮಾತ್ರ ಇಡ್ತೀವಿ. ಈಗ ಆಲ್ಮೋಸ್ಟು ಪಾಪು ಮಲಗಿದ್ದಾನೆ. ಇನ್ನೊಂದು ಮಲಗಿಸಿದ್ರೆ 2 ಅವರ್ ಎದ್ದೊಳ್ಳೋದಿಲ್ಲ. ಮುಂಚೆ ಎಲ್ಲ ತೊಟ್ಲಿಗೆ ಹಾಕಿ ಮಲಗಿಸ್ತಾ ಇದ್ವಿ ಪಾಪುನ. ಇವಾಗ ಜೋಲಿ ಅಂತ ಸ್ಯಾರಿಲೇ ಕಟ್ಟಿದ್ದೀವಿ. ಸ್ಯಾರಿಲಿ ಮಗು ತುಂಬ ಚೆನ್ನಾಗಿ ಮಲ್ಕೊಳ್ತಾನೆ. ಅದೊಂಥರ ಕಂಫರ್ಟೇಬಲ್ ಅನಿಸುತ್ತೆ ಪಾಪುಗೆ, ಅದಕ್ಕೋಸ್ಕರ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಸಿಂಪಲಾಗಿ ಮಗುಗೆ ಯಾವ ರೀತಿ ಕಫ ತೆಗಿತಾರೆ, ಹಾಗೆ ಎಣ್ಣೆ ಸ್ನಾನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ತೋರಿಸಿದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು.